ದೇವ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರು ಅಮುಖ್ಯರೂ ಅಲ್ಲ. ದೇವ, ಯಾವುದು ಎಲ್ಲಿಯೂ ನಿಲ್ಲುವುದಿಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಎಲ್ಲಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ. ಈ ನೀರೆಲ್ಲವೂ ತೀರ್ಥ ದೇವ, ಈ ನೀರೆಲ್ಲವೂ ತೀರ್ಥ. ಈ ಅರುಣೋದಯದ ಹೊಂಬೆಳಕು ಕಂಗಳಿಸುತ್ತಿದೆ ಕಣ್ಣುಗಳಿಗೆ. ಆನಂದಮಯ ಈ ಜಗದೃದಯ. ಸೂರ್ಯೋದಯ ಬರೀ ಬೆಳಕಲ್ಲ, ದೇವರ ದಯೆ, ದೇವರ ದಯೆ ದೇವ, ದೇವರ ದಯೆ. ಹೇ ಜಗದೊಡೆಯ, ಮೂಡಿ ಬಾ, ಜಗದ ಕಣ್ಣೇ ಬೆಳಗಿ ಬಾ. ಈ ಅಜ್ಞಾನವೆಂಬ ಅಂಧಕಾರವನ್ನು ಓಡಿಸಿ ಜ್ಞಾನ ಎಂಬ ಬೆಳಕನ್ನು ಬಿದ್ದಿದಂತೆ ಈ ಸೂತ ಎಂಬ ಅಪವಾದನೆಯಿಂದ ಮುಕ್ತಗೊಳಿಸಿ ನಿನ್ನ ಸಾನ್ನಿಧ್ಯಕ್ಕೆ ಬರಮಾಡಿಕೋ ದೇವ, ನಿನ್ನ ಸಾನ್ನಿಧ್ಯಕ್ಕೆ ಬರಮಾಡಿಕೋ. ಈ ಜಗವೆಲ್ಲವೂ ನಿನ್ನ ಸಾನ್ನಿಧ್ಯವೇ ದೇವ. ಹೇ ಭಾಸ್ಕರ, ಈ ಜಗವೆಲ್ಲವೂ ನಿನ್ನ ಸಾನ್ನಿಧ್ಯವೇ ದೇವ. ದೇವ, ಈ ಪ್ರಕೃತಿಯ ಮಡಿಲಲ್ಲಿ ಕುಳಿತು ನಿನ್ನ ನಾಮವೊಂದೇ ಜಪಿಸುವೆ ದೇವ. ನನಗೆ ನಿಮ್ಮ ನಾಮವೊಂದೇ ಶಕ್ತಿ ದೇವ, ನಿನ್ನ ನಾಮವೊಂದೇ ಯುಕ್ತಿ ದೇವ. ನನಗೆ ನಿನ್ನ ನಾಮವೊಂದೇ ಸ್ಫೂರ್ತಿ ದೇವ. ನನಗೆ ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ. ನಮಸ್ಕಾರವೇ ಪುಣ್ಯ, ತಿರಸ್ಕಾರವೇ ಪಾಪ ದೇವ, ತಿರಸ್ಕಾರವೇ ಪಾಪ. ಸಪ್ತಾಶ್ವರರತರೂಢಂ ಪ್ರಚಂಡಂ ಕಶ್ಯಪಾಧ್ವಜಂ ಶ್ವೇತಪದ್ಮಧರಂ ದೇವಂ ಸೂರ್ಯಂ ಪ್ರಣಮಾ. ಹೇ ದೇವ ಭಾಸ್ಕರ, ದೇಹದಾಬ್ದಿಯೊಳ್ ಮುಳುಗಿದೆ. ಹರಿಯಲಾರದ ಘೋರಸಂ ದೇಹದಾಬ್ದಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ, ಹೇ ದೇವ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ಸಿಂಧು ಭಾಸ್ಕರ. ಘೋರ ಸಂದೇಹ ಬಂಧು ಬಾಂಧವರೆಂಬ ಪಾಶಕ್ಕೆ, ಹೇ ಭಾಸ್ಕರ, ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದನು ಇಂದು ನಾನು. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದನು ಇಂದು ನಾನು.
ಭಾಸ್ಕರ ಭಾಸ್ಕರ ನಮೋ ಸೂರ್ಯದೇವಾಯ ನಮಃ ನಮೋ ಸೂರ್ಯದೇವಾಯ ನಮಃ ನಮೋ ಭಾಸ್ಕರಾಯ ನಮಃ. ಮಗು ಕರ್ಣ, ಯಾರು ಯಾರು ನನ್ನ ಏಕಾಂತಕ್ಕೆ ಭಂಗ ತಂದ? ಯಾರು ತಾಯಿ ನೀನು? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿಸಿದ ಸ್ತ್ರೀ ನಾನಪ್ಪ. ನನ್ನನ್ನು ಕುಂತಿ ಎಂದು ಕರೆಯುವರು ಕರ್ಣ. ಕುಂತಿ ದೇವಿ ಅಂದರೆ ಕುಮಾರ, ನನ್ನ ಹಡದ ಮಾತೆ ಕುಂತಿ ದೇವಿ. ಅಮ್ಮ, ನಿನ್ನ ಪಾದಗಳಿಗೆ ನಮಸ್ಕಾರಗಳಮ್ಮ, ನನ್ನ ನಮಸ್ಕಾರಗಳು. ಕೀರ್ತಿಶಾಲಿ ಆಗು ಪುತ್ರ. ಅಮ್ಮ ಎಂತಹ ಕೀರ್ತಿಯಮ್ಮ ನನ್ನದು, ಎಂತಹ ಕೀರ್ತಿಯಮ್ಮ ನನ್ನದು. ಕುಮಾರ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಪುತ್ರ, ಕರುಣೆಯ ತೋರಿದೆ ಕುವರನ ಪೊರೆಗೆ. ಕರುಣೆಯ ತೋರಿದೆ ಕುವರನ ಪೊರೆಗೆ, ಎಂದಿಗೆ ಋಣವ ತೀರಿಸಲಿ. ಎಂದಿಗೆ ಋಣವ ತೀರಿಸಲಿ. ಜನಿಸಿದ ಮರುಕ್ಷಣವೇ ಜಲಕೆಸಗೆ ಅಂದೆ. ಅಮ್ಮ, ಜನನಿ ಜನಿಸಿದ ಮರುಕ್ಷಣವೇ ಜಲಕೆಸಗೆ ಅಂದೆ. ಮಗು, ಜನಿಸಿದ ಜನಕೆಸಗೆ ಅಂದೆ. ಮಗುವಮ್ಮನ ನಾಗ ಏನು ಮಗುವಮ್ಮನ ನಾಗ ಏನಂದನ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ.
ತಾಯಿ ಮಹಾ ನಾ ಮಾಡಿದ ಅಪರಾಧ ಏನದು ತಾಯಿ ಅಕ್ಷಮ್ಯವೆನ್ನಿಸೆ ಕುವರ ಕೊರೆವೆ ಮಾ ಅಕ್ಷಮ್ಯವೆನ್ನಿಸೆ ಕುವರನ ಕೊರೆವೆ ಮಗುನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಮಾ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಐವರ ಮಾತೆ ನಿನಗಿರಬೇಕು ಅಮ್ಮ ಐವರ ಮಾತೆ ನಿನಗಿರಬೇಕು ಬಹುದಿನದ ಬಯಕೆ ಕಲಿಸಿದಮ್ಮ ಬಯಸಿದ ದರುಶನವು ಲಭಿಸಿತಮ್ಮ ಅಮ್ಮ ಜನನಿ ಅಮ್ಮ ಹುಟ್ಟಿದ ಜನಿಸಿದ ಕೂಡಲೇ ಆ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವೇನದು ಅಮ್ಮ ಕುಮಾರ ಅಲ್ಲಿರುವ ಆ ಜಲಚರಗಳು ಕೂಡ ಈ ಪಾಪಿಯ ದೇಹವನ್ನು ತಿನ್ನದೇ ಅಮ್ಮ ಆ ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ಮರಿಗಳನ್ನ ಅತಿ ಪ್ರೀತಿ ಮಮತೆಯಿಂದ ಸಾಕಿ ಸಲಗುವಮ್ಮ ಸಾಕಿ ಸಲಗುವ ಅಮ್ಮ ಮನುಷ್ಯ ಮಾತನಾದ ನನ್ನನ್ನು ಹೀಗೆ ಕಮ್ಮ ಮಾಡಿದೆ ಅಮ್ಮ ನೀನು ನನ್ನ ಹೆತ್ತ ತಾಯಿ ಮೇಲಾಗಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ ನಾನು ಪರಮ ಪಾಪಿಯಾಗುವೆನು ಹೋಗಲಿ ಬಿಡಮ್ಮ ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪಾಯಿತಲ್ಲಮ್ಮ ಈ ಮಗನ ನೆನಪಾಯಿತಲ್ಲ ಕರುಣೆ ತೋಡಿದೆಯಲ್ಲ ಅಮ್ಮ ಅಮ್ಮ ಈ ನಿನ್ನ ಉಪಕಾರವನ್ನ ನಾ ಹೇಗೆ ತೀರಿಸಲು ತಾಯಿ ನಾನು ಹೇಗೆ ತೀರಿಸಲು ಕಂದ ಬಾಲ ಪುತ್ರ ನಿನ್ನ ತಾಯಿ ನಾನೇನಯ್ಯ ಹೌದು ಪುತ್ರ ಈ ಜೀವ ನಿನದೇನಯ್ಯ ಕುಮಾರ ಕುಮಾರ ಕಂದ ಬಾಲ ನಿನ್ನ ತಾಯಿ ನಾನೇನಯ್ಯ ಈ ಜೀವ ನಿನದೇನಯ್ಯ ನಿನ್ನೆ ನೋಡಲೆಂದೇ ಮಾತಾಡೆನಯ್ಯ
ಇದುವರೆವಿಗೂ ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ ಪುತ್ರ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲು ಓಡೋಡಿ ಬಂದೆನು. ಬಾಲ್ಯದಲ್ಲಿ ನೀನು ಅದೆಷ್ಟು ಕಷ್ಟಪಟ್ಟೆಯೋ, ಅದೆಷ್ಟು ಸಂಕಟ ಪಟ್ಟೆಯೋ. ಇದಕ್ಕೆಲ್ಲವೂ ನಾನೇ ಕಾರಣಳು. ನನ್ನನ್ನು ಕ್ಷಮಿಸು ಕುಮಾರ, ನನ್ನನ್ನು ಕ್ಷಮಿಸು ಪುತ್ರ. ಅಮ್ಮ, ಆ ರೀತಿ ಮಾತನಾಡಬೇಡಮ್ಮ, ಆ ರೀತಿ ಮಾತನಾಡಬೇಡ ಅಮ್ಮ. ನೀನು ಈ ರೀತಿ ಮಾತನಾಡಿದರೆ ಈ ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯೇ, ಶ್ರೇಯಸ್ಕರವಲ್ಲ ಅಮ್ಮ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯ. ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರೇ ಸುಕೃತಶಾಲಿಗಳು. ಹೌದಮ್ಮ, ಆ ಪಾಂಡವರೇ ಸುಕೃತಶಾಲಿ. ಈ ಪಾಪಿ ಕರ್ಣನಿಗೆ ಅಂತಹ ಪುಣ್ಯ ಹೇಗೆ ಲಭಿಸಬೇಕು ತಾಯಿ, ಹೇಗೆ ಲಭಿಸಬೇಕು? ಕುಮಾರ, ಹಾಗಿದ್ದು ಆಗಿ ಹೋಯ್ತು. ಈಗಲಾದ್ರೂ ಪಾಂಡವರೊಡನೆ ಸೇರಿ ಸಂತೋಷದಿಂದ ಬಾಳುವಂತೆ ಸೌಭ್ರಾತ ದಾನ ಮಾಡು ಕರ್ಣ. ಅಮ್ಮ, ನೀನು ಈ ಒಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳಮ್ಮ, ನಡೆಸಿಕೊಳ್ಳುವೆನು. ಆದರೆ ನಾನು ಸ್ವಾಮಿ ದ್ರೋಹ ಮಾತ್ರ ಎಂದಿಗೂ ಮಾಡಲಾರೆ. ಹೆತ್ತ ತಾಯಿಯಾದ ನಾನೇ ಬಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವನು ಪುತ್ರ. ಪಾಂಡವರ ಮೇಲೆ ವೈರತ್ವವನ್ನು ಕಳೆ, ಅವರನ್ನು ಉಳಿಸು ಕುಮಾರ, ಉಳಿಸು. ಅಮ್ಮ, ನೀನು ವೀರಮಾತೆ, ನೀನು ವೀರಮಾತೆ. ಈ ರೀತಿ ಮಾತನಾಡುವುದು ಸರಿಯಲ್ಲಮ್ಮ. ಅಮ್ಮ, ಪರದಾತನನ್ನು ತೊರೆಯುವುದು ಧರ್ಮವೇ? ನಾನು ಆತನು ನನ್ನನ್ನು ನಂಬಿ ಯುದ್ಧ ಹೂಡಿರುವಾಗ ಆತನ ಎಲ್ಲ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವ ಅಮ್ಮ, ನೀನು ವೀರಮಾತೆ. ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ನಾಳೆ ಹುಟ್ಟುವ ಮಕ್ಕಳು ಆತನನ್ನು ತೊರೆಯುವುದು ಧರ್ಮವೇ? ನಾನು ಕೊಲೆಪಾತಕಿಗಿಂತ ಕೀಳಾಗುವುದಿಲ್ಲವೇ? ನನ್ನ ತಂದೆ, ನನ್ನ ತಾತಂದಿರು ನರಕಕ್ಕೆ ಬೀಳರಿಹರೆ, ನರಕಕ್ಕೆ ಬೀಳಿದರು. ಅಮ್ಮ, ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ನನ್ನ ನೋಡಿ, ಹೇ ಕರ್ಣ, ಪಾಪಿ ಕರ್ಣ, ಹೇಳಿ ಕರ್ಣ ಎಂದು ಶಪಿಸದಿಹರೆ. ಅಮ್ಮ, ನೀನು ವೀರಮಾತೆಯಾದ ನೀನೇ ನನಗೆ ಹಿತ ಬೋಧನೆಯನ್ನು ಮಾಡಬೇಕು ತಾನೇ ತಾಯಿ, ಹಿತ ಬೋಧನೆಯನ್ನು ಮಾಡಬೇಕು. ನೀನೇ ಹಿತ ಬೋಧನೆಯನ್ನು ಮಾಡಮ್ಮ. ನಿಶ್ಚಯ ಕರ್ಣ, ನೀನು ಹೇಳುತ್ತಿರುವ ಮಾತುಗಳು ಅಕ್ಷರಶಃ ಸತ್ಯ. ಆದರೆ ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಡವೇ ಪುತ್ರ, ಪಡಬೇಡವೇ? ಅಮ್ಮ, ಅಮ್ಮ, ಆ ಪಾಂಡವರು ನನ್ನ ಸಹೋದರರೆಂಬ ವಿಚಾರವೇ ನನಗೆ ಗೊತ್ತಿರಲಿಲ್ಲವು. ಅಮ್ಮ, ಇದರಲ್ಲಿ ನನ್ನ ತಪ್ಪೇನಿದೆ? ನೀನೆ ಚಿಕ್ಕಂದಿನಲ್ಲಿ ನೆಟ್ಟ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿದಮ್ಮ, ಒಣಗಿ ಹೋಗುವುದು. ಮತ್ತೆ ಚಿಗುರುವುದೇ ತಾಯಿ, ಮತ್ತೆ ಚಿಗುರುವುದೇ. ಅಮ್ಮ, ಮಮ ಪ್ರಾಣ ಈ ಪಾಂಡವಾಯ ಎಂದು ಆ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಆ ಪಾಂಡವರ ಪ್ರಾಣಗಳಿಗೆ ಭಯವೆಲ್ಲಿರೋದು? ಬಿಡಮ್ಮ ವ್ಯತೆಯನ್ನು. ಕುಮಾರ, ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ಹಾಗೆ ಸಾಧಿಸುತ್ತಿರುವಾಗ ಭಯಪಡದೆ ಹೇಗಿರಲಿ ಕರ್ಣ, ಭಯಪಡದೆ ಹೇಗಿರಲಿ? ಹೋಗಲಿ,
ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಆದರೂ ಪರಾನ್ಮುಖನಾಗು ಪುತ್ರ. ಮಾ, ಈ ಕರ್ಣನು ಅಂತಹ ನೇಚನಲ್ಲಮ್ಮ. ಅಮ್ಮ, ನನ್ನ ಪೌರುಷ ಇರುವವರೆಗೂ ನನ್ನ ಸ್ವಾಮಿಗೋಸ್ಕರ ಹೋರಾಡಿ ಮಡಿಯುತ್ತೇನೆ. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ, ನೀನೇನು ಬಲ್ಲೆ. ಈ ಪ್ರಪಂಚವೇ ಸೂತ ನೀಚ ಎಂದು ಹೀಯಾಳಿಸಿದಾಗ ನನ್ನನ್ನು ಆಧರಿಸಿ ಅಂಗದೇಶಕ್ಕೆ ಪಟ್ಟಾಭಿಷೇಕ ಮಾಡಿದ ಪ್ರಾಣಕ್ಕೆ ಪ್ರಾಣದಂತೆ, ಹೃದಯದ ಸಗನಂತೆ ಅಮ್ಮ ಆತನನ್ನು ತಡೆಯುವುದು ಧರ್ಮವೇ? ಇಲ್ಲಮ್ಮ, ಇಲ್ಲಮ್ಮ. ಪೌರುಷ ಇರುವವರೆಗೂ ನಾನು ಆ ಸ್ವಾಮಿಗೋಸ್ಕರ ಹೋರಾಡಿ ಮಳೆಯುತ್ತೇನೆ. ಆದರೆ ನಾನು ಯುದ್ಧದಿಂದ ಪರಾನ್ಮುಖನಾಗಲಾರೆ ತಾಯಿಯೇ, ನಾನು ಪರಾನ್ಮುಖನಾಗಲಾರೆ. ಹೋಗಲಿ ಬಿಡು ಪುತ್ರ. ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಆದ್ರೂ ಪಾಂಡವರು ನಿನ್ನ ಕೈಯಲ್ಲಿ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ, ಕೊಲ್ಲಬೇಡ. ಅವರನ್ನು ಉಳಿಸು, ಉಳಿಸು. ಮಾ, ಆಗಬಹುದು ತಾಯಿ. ಅಯ್ಯೋ, ನಿನಗಿದು ತರಗೆ ನಮ್ಮ, ನಿನಗಿದು ತರಗೆ ನಮ್ಮ. ಮಾ, ಅಮ್ಮ, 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 ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಮಾ, ಅಮ್ಮ, ಕರುಳ ತೀರಗಲೆ ಕಳೆದು ಹೋಗಲಿ ನನ್ನ ಸ್ವಾಮಿಯ ಬೇಗ ಬಲೆಯಲಿ. ಮಾ, ಕರುಳ ತೀರಗಲೆ ಕಳೆದು ಹೋಗಲಿ ನನ್ನ ಸ್ವಾಮಿಯ ಬೇಗ ಬೆಳೆಯಲಿ. ಈ ದೇಶವೇ ಚೂರಾಗಲು ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು. ಮಾ, ಅಮ್ಮ, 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 ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ಮಾ, ನದಿಯ ತೀರದಲ್ಲಿ ಪ್ರಾಣವು ನನ್ನ ಸ್ವಾಮಿಯ ಸ್ನೇಹದ ಬೆಳೆಯಿತು. ಮಾ, ನದಿಯ ತೀರದಲ್ಲಿ ಸ್ಮರಣವು ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು. ಮಮತೆ ಮೆರೆಯಿತು, ಮಾ, ಮಮತೆ ಮೆರೆಯಿತು, ಸೋದರ ಅಳಿಯಿತು. ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು, ಬಿಡನು ಅಮ್ಮ ನಾನು. ಅಮ್ಮ, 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 ನಿನಗಿದು ತರವೇ ನಮ್ಮ, ನಿನಗಿದು ತರವೇ ನಮ್ಮ. ದುರದಳ ಅರ್ಜುನ ರಣದ ಕರ್ತ
ಸ್ನೇಹ ತರ್ಪಣ ಮಾ ದುರದಳರ್ಜುನ ನಿನ್ನಾನೆಗೂ ನನ್ನಾನೆಗೂ ಬಿಡನು ಅಮ್ಮ ನಾನು ಬಿಡನು ಅಮ್ಮ ನಾನು ಅಮ್ಮ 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 ನಿನಗಿದು ತರಬೇಕಮ್ಮ ನಿನಗಿದು ತರಬೇಕಮ್ಮ ಅಮ್ಮ ಜನನಿ ಅಮ್ಮ ಅಮ್ಮ ಕರ್ಣ, ನಿನ್ನದೆಂತಹ ಸ್ವಾರ್ಥವಮ್ಮ, ನಿನ್ನೆಂತಹ ಸ್ವಾರ್ಥವಮ್ಮ ನಿನ್ನದು. ಆ ಪಾಂಡವರು ಮಾತ್ರ ನಿನ್ನ ಮಕ್ಕಳು, ನಾನು ನಾನು ನಿನ್ನ ಮಗನಲ್ಲವೇ ತಾಯಿ? ಇಲ್ಲ, ನಾನೆಂತಾದರೂ ರಾಧೇಯ ರಾಧೇಯ, ನಾನು ರಾಧಾತನಯ. ಅಮ್ಮ ಅಮ್ಮ, ನಿನ್ನ ಮಕ್ಕಳನ್ನ ಉಳಿಸಿಕೊಡಬೇಕೆ? ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೆ? ಹಾಗಲ್ಲಮ್ಮ, ಹಾಗಲ್ಲಮ್ಮ, ಉಳಿಸಿಕೊಡುವೆನು, ಉಳಿಸಿಕೊಡುವೆನು. ಯಾರನ್ನ ಬೇಕಾದರೂ ಉಳಿಸುವೆ. ಆದರೆ ಆದರೆ ಆ ಅರ್ಜುನನ ಮಾತ್ರ ಉಳಿಸಲಾರೆನಮ್ಮ. ಅರ್ಜುನನ ಮೇಲೆ ನಿನಗೆ ಹೌದಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದಮ್ಮ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿರುವರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು. ನನ್ನಿಂದ ಆ ಅರ್ಜುನನೇ ಮೃತನಾಗಲಿ, ಅಥವಾ ಅಥವಾ ಆ ಅರ್ಜುನನಿಂದ ನಾನೇ ಮೃತನಾಗಲಿ. ನಿನಗೆ 5 ಜನ ಮಕ್ಕಳು ಉಳಿದೇ ಉಳಿಯುವರು. ಬಿಡಮ್ಮ ಚಿಂತೆಯನ್ನು. ಹೋಗಲಿ ಬಿಡು ಪುತ್ರ, ಆಯಸ್ಸಿದ್ದವರು ಎಲ್ಲಿ ಆದರೂ ಬದುಕಿಕೊಳ್ಳಲಿ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ಮಗನೇ? ಹೇಳಮ್ಮ, ನಿಮ್ಮ ಕಟ್ಟ ಕಡೆಯ ಮಾತು ನಡೆಸಿಕೊಟ್ಟು ನಿನ್ನ ಋಣವನ್ನಾದರೂ ತೀರಿಸುವೆನು ತಾಯಿ. ಅದೇನೆಂದು ತಿಳಿಸು ತಾಯಿ. ಸತ್ಯವಾಗಿ ನಡೆಸಿಕೊಡುವೆಯಾ? ಅಮ್ಮ, ಈ ಕರ್ಣನು ನಿನ್ನ ಮಗ. ಹೆತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾರದಷ್ಟು ಪಾಪಿಯೇ ನಮ್ಮ ಈ ಕರ್ಣ. ಕೇಳು, ಜನನಿ ನಿನ್ನ ಮಗನಿವನು, ಜನನಿ ನಿನ್ನ ಮಗನಿವನು ಹುಸಿಯಾಡುವನೇ. ಜನನಿ ನಿನ್ನ ಮಗನಿವನು ಹುಸಿಯಾಡುವನೇ. ಮಾತೆಯ ಮಾತಿಗೆ ಹುಸಿಯಾಡಿದರೆ ಮೆಚ್ಚನೆ ಆ ಭಾಸ್ಕರನು. ಮಾತೆಯ ಮಾತಿಗೆ ಹುಸಿಯಾಡಿದರೆ ಮೆಚ್ಚನೆ ಆ ಭಾಸ್ಕರನು. ಎಂತಾದರೂ ಸರಿಯೇ ಎಂತಾದರೂ ಸರಿಯೇ, ನಡೆಸಿಕೊಡುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಡೆ, ನಿನ್ನ ಪಾದ ಕಮಲಗಳಾಡೆ ಜನನಿ. ಅಮ್ಮ ಜನನಿ. ಅಮ್ಮ, ತೊಟ್ಟ ಬಾಣವ ಮರಳಿ ತೊಳೆದಿರೋ ಕಟ್ಟ ಕಡಿ
ಕುಮಾರ, ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಅಮ್ಮ, ಯುದ್ಧದಲ್ಲಿ ಯುದ್ಧದಲ್ಲಿ ನೀನು ನಾನು ತೊಟ್ಟ ಬಾಣವ ಪುನಃ ತೊಡಬೇಡ ಕರ್ಣ. ಅಮ್ಮ, ಅಮ್ಮ, ಎಂತಹ ಹುಚ್ಚಿಯಮ್ಮ, ನೀನೆಂತಹ ಹುಚ್ಚಿಯಮ್ಮ. ಸನ್ಯಾಸಿ ಎಂದಾದರೂ ವಸ್ತ್ರಕ್ಕೆ ಆಸೆ ಪಡುವನೇನಮ್ಮ. ಕುಮಾರ, ಮಾ, ಮೇರು ಪರ್ವತ ಶರಶಕ್ತಿಯುಳ್ಳ ಈ ಕರ್ಣನು, ಅಮ್ಮ, ದಾನಶೂರ ವೀರಕರ್ಣನು, ದಾನಶೂರ ವೀರಕರ್ಣನು ಅಮ್ಮ, ಕೊಟ್ಟ ಮಾತನ್ನ ಎಂದೂ ಮೀರುವುದಿಲ್ಲ. ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡುವಷ್ಟು ಹೇಳಿ ಏನಮ್ಮ ಈ ಕರ್ಣ, ಹೇಳಿ ಏನಮ್ಮ ಈ ಕರ್ಣ. ಹೇ ಸುಯೋಧನ, ಮಿತ್ರ, ದುರ್ಯೋಧನ, ಹೀಗಲ್ಲೀಗ ನಿಕ್ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನೀವೇ ಕಾಪಾಡಬೇಕು ನನ್ನ ಸ್ವಾಮಿ ಕೌರವೇಶ್ವರನು. ಅಂದು ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು ಈ ನನ್ನ ಮಾತೆ ಕುಂತಿದ್ದೇವೆ. ನನ್ನ ಗುರು ಪರಶುರಾಮ ಯುದ್ಧ ಕಾಲದಲ್ಲಿ ನಾನು ಕಲಿಸಿರುವ ವಿದ್ಯೆ ಮರೆತು ಹೋಗಲಿ ಎಂದು ಶಾಪವಿಟ್ಟನು. ದೇವ, ಯುದ್ಧದ ಸಮಯಕ್ಕೆ ಸರಿಯಾಗಿ ಆ ವಿದುರನು ತನ್ನ ಬಿಲ್ಲನ್ನೇ ಮುರಿದು ಎಸೆದನು. ಆ ಇಂದ್ರನು ಕಪಟ ಬ್ರಾಹ್ಮಣನ ವೇಷದಲ್ಲಿ ಬಂದು ನನ್ನ ವಜ್ರ ಕವಚಗಳನ್ನೇ ಅಪಹರಿಸಿದನು. ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಸಿದುಕೊಂಡನು. ಈಗ ನನ್ನೆತ್ತ ತಾಯಿ ಕುಂತಿದೇವಿ, ಕರ್ಣ, ಹೇ ಕರ್ಣ, ಕುಮಾರ, ಹೇ ಕುಮಾರ, ತೊಟ್ಟ ಬಾಣವನ್ನು ತೊಳೆದಿರು ಎಂದು ವಾಗ್ದಾನ ಪಡೆದಳು. ದೈವ, ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ. ಪೌರುಷ ಇರುವವರೆಗೂ ಆ ನನ್ನ ಸ್ವಾಮಿ ಕೌರವೇಶ್ವರನಿಗೆ ಹೋರಾಡಿ ಮಡಿಯುತ್ತೇನೆ. ಅಮ್ಮ, ಆ ನನ್ನ ಸ್ವಾಮಿ ಕೌರವೇಶ್ವರನಿಗೆ ಹೋರಾಡಿ ಮಡಿಯುತ್ತೇನೆ. ಅಮ್ಮ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ.
ಆ ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯಗಳು ಲಭಿಸಿದವು ತಾಯಿ, ಲಭಿಸಿದವು. ಇನ್ನು ನಮಗೆ ಜಯವಿಲ್ಲ. ಅಮ್ಮ, ನಿಮ್ಮೆಲ್ಲರ ಸಂತೋಷವಂತೆ ಆಗಲಿ ತಾಯಿ. ಅಮ್ಮ, ಇನ್ನು ಹೋಗಿ ಬಾ ತಾಯಿ, ನಿನ್ನು ಹೋಗಿ ಬಾ. ಕುಮಾರ, ಅಮ್ಮ, ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಕರ್ಣ? ಅಮ್ಮ, ನಿನ್ನ ಮಗ, ನೀನೇ ಹೆತ್ತ ಮಗ, ನಿನ್ನ ಮಗನ ಮೇಲೆ ಸಂದೇಹವೇ? ಕೇಳಮ್ಮ, ಹೆತ್ತ ಕರುಳಿನ ಬಾಧೆಗೆ ನಾ ಬಲ್ಲೆ. ಹೌದಮ್ಮ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡನೊಲ್ಲೆ. ಕಟ್ಟ ಕಡೆಯೋಳ್ ಅಧರ್ಮದಾದಿಗೆ ಕಾಲಿಡನೊಲ್ಲೆ. ಕಟ್ಟ ಕಡೆಯೋಳ್ ಅಧರ್ಮದಾದಿಗೆ ಕಾಲಿಡನೊಲ್ಲೆ. ಇದೋ ಕೊಡುವೆನು ಭಾಷೆಯನು, ಬಿಡು ಚಿಂತೆಯ ಜನನಿ. ಹೌದಮ್ಮ, ಸಂದೇಹವ ಬಿಡು, ಈ ಕರ್ಣನ ಮಾತನ್ನು ಕೇಳಮ್ಮ. ಸಂದೇಹವ ಬಿಡು. ತೊಡುವುದಿಲ್ಲ ನಾನು. ತೊಡುವುದಿಲ್ಲ ನಾನು. ಗಗನ ಇಳಿದು ಬರಲಿ, ಈ ದರೆಯಲಿಳಿದು ನಿಲ್ಲಲಿ. ಮುಗಿಲಗಿಳಿದು ಬರಲಿ, ಈ ದರೆಯಲಿಳಿದು ನಿಲ್ಲಲಿ. ಕಾಣ ತಪ್ಪೆನಮ್ಮ, ನಿನ್ನಾಡ ಸತ್ಯವಮ್ಮ. ಬಿಡು ಚಿಂತೆಯ ಜನನಿ. ಅಮ್ಮ, ಅಮ್ಮ, ಹೆತ್ತ ತಾಯಿಯ ದರ್ಶನ ಹಿಂದೆ ಆಯಿತು. ಬಹುಶಃ ಇದೇ ಕೊನೆಯ ದರ್ಶನವೋ ಏನು? ಕುಮಾರ, ಹೌದಮ್ಮ, ಹೌದು. ಅಮ್ಮ, ನನ್ನದೊಂದು ಮಾತನ್ನ ನಡೆಸಿಕೊಡುವೆಯಾ ತಾಯೇ? ಅದೇನು ಹೇಳು ಪುತ್ರ. ಶ್ರೀಕೃಷ್ಣನ ಪಾದ ಸಾಕ್ಷಿಯಾಗಿಯೂ ನಡೆಸಿಕೊಡುವೆ. ಅಮ್ಮ, ಇಷ್ಟಕ್ಕೆಲ್ಲ ಕಾರಣನೂ ಶ್ರೀಕೃಷ್ಣ ಪರಮಾತ್ಮನೇ ಅಮ್ಮ. ಅಯ್ಯೋ ಅಮ್ಮ, ಈ ಭಾರತ ಯುದ್ಧ ಮುಗಿಯುವುದರ ಒಳಗೆ ನಾನು ನಿನ್ನ ಮಗ ಎನ್ನುವ ವಿಚಾರವನ್ನು ಮಾತ್ರ ಯಾರಿಗೂ ಹೇಳಬೇಡ ತಾಯೇ. ಹೌದಮ್ಮ, ಯಾರಿಗೂ ಹೇಳಬೇಡ ಅಮ್ಮ. ದೈವವಶಾತ್ ನಾನೇನಾದರೂ ಆ ರಣರಂಗದಲ್ಲಿ ಮಡಿದರೆ, ಹೌದಮ್ಮ, ನಾನೇನಾದರೂ ಆ ರಣರಂಗದಲ್ಲಿ ಮಡಿದರೆ ನನ್ನ ಅಂತ್ಯ ಸಂಸ್ಕಾರವನ್ನು ಸತ್ಯ ಸಂದನನಾದ
ಆ ಧರ್ಮರಾಯನಿಂದಲೇ ನಡೆಸಿಕೊಡುವಂತೆ ಪ್ರಮಾಣ ಮಾಡು ತಾಯಿಯೇ, ಪ್ರಮಾಣ ಮಾಡು. ಇಂತಹ ಸಂಕಟ ರಾಶಿಗಳಿಂದಲೇ ಈ ಸಾಮ್ರಾಜ್ಯ ಉಳಿಯುವುದಾದ್ರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ ಅಮ್ಮ ನಿನ್ನ ಮಗವನ್ನು ಈ ಯುಗದಿ ಕಾಣಲಗುವುದೆಯೆಂದು. ಅಮ್ಮ ಅಮ್ಮ ನಿನ್ನ ಮಗವನಿ ಯುಗದಿ ಕಾಣಲಗುವುದೆಯೆಂದು. ಬಗೆ ಬಗೆಯಲ್ಲಿ ಬಗೆ ಬಗೆಯಲ್ಲಿ ಅಮ್ಮ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ. ಮಗನೇ ನಿನ್ನ ಮಗವನ್ನು ಯುಗದಿ ಕಾಣಲಾಗದೆಯಂತೆ. ಮಗನೇ ನಿನ್ನ ಮಗವನ್ನು ಯುಗದಿ ಬಗೆ ಬಗೆಯೊಳು ಮಗನೇ ಹೋಗಿ ಬರುವೆನು, ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ. ಅಮ್ಮ ಅಮ್ಮ ಹೋದಳು ಹೋದಳು ಹೊರಟೇ ಹೋದಳು. ಅಂದು ಜನಿಸಿದ ಮರುಕ್ಷಣವೇ ಗಂಗಾ ನದಿಯಲ್ಲಿ ತೇಲಿಬಿಟ್ಟು ಹೋದಳು. ಹಿಂದು ಹಿಂದು ಅದೇ ಗಂಗಾ ನದಿಯ ತೀರದಲ್ಲಿ ಒಂಟಿಯಾಗಿ ಬಿಟ್ಟು ಹೋದಳು. ತನ್ನ ಸ್ವಾರ್ಥ ಸಾಧನೆಯನ್ನು ಸಾಧಿಸಿಕೊಂಡು ಹೋದಳು ಹೋದಳು. ಹೋಗಲಿ ಹೋಗಲಿ, ಎಷ್ಟೇ ಆದರೂ ಆ ಪಾಂಡವರ ತಾಯಿ ಕುಂತಿದೇವಿ ಅಲ್ಲವೇ? ಅವಳು ನನ್ನ ತಾಯಿ ಅಲ್ಲ, ಅವಳು ನನ್ನ ತಾಯಿ ಅಲ್ಲ. ನಾನು ನಾನು ರಾಧಾತನಯ. ಹೌದು, ನಾನು ರಾಧಾತನಯ, ರಾಧೇಯ. ನಾನು ರಾಧೇಯ, ನಾನು ರಾಧೇಯ. ಹೇ ವಿಧಿಯೇ, ಈ ಕರ್ಣನಿಗೆ ಕೊಟ್ಟ ಕಷ್ಟವನ್ನು, ಈ ಕರ್ಣನಿಗೆ ಕೊಟ್ಟ ಕಷ್ಟವನ್ನು ಯಾರಿಗೂ ಕೊಡಬೇಡ ತಾನೆ, ಯಾರಿಗೂ ಕೊಡಬೇಡ. ಹೇ ವಿಧಿಯೇ, ನಿನ್ನ ಲೀಲೆ ಅಗಣಿತವಾದುದು, ಅನಂತವಾದುದು. ವಿಧಾತನ ನಾಟಕವನ್ನ ಬಲ್ಲವರಾರು,
ವಿಧಾತ ನನ್ನಾಟಕವ ಬಲ್ಲವರಾರೋ ಮಾನವ ಜೀವ ಮೋಹಾಂಧಕ ಎಲ್ಲ ಮಾಯೆ ಮಾಯಾಜಾಲ ಪ್ರೀತಿಗೈದ ಮೋಸದ ಗತಿ ಜಗದಿ ಪ್ರೀತಿಗೈದ ಎನ್ನಯ ಬಾಳಿದು ಕಣ್ಣೀರು ಜಗದಿ ಎನ್ನಯ ಬಾಳಿದು ಜಗನೀರು ಜಗದಿ ಪಾಲಿಪರಾರೋ ಕಾಡಲು ಜಗದಿ ಪಾಲಿಪರಾರೋ ದೀನರ ದಯದಿ ಕೊನೆಗಾಣಿಸಯ್ಯ ಕರ್ಮದ ಬಂಧನ ಕೊನೆಗಾಣಿಸಯ್ಯ ಕರ್ಮದ ಬಂಧನ ಹಂದನ ಕರಣ ದಾರಿಯ ದಾರಿಯ ಕಾಣದೆ ಹಂದನ ಗತಿ ಜಗದಿ ಜಗದಿ ವಿಧಿಯೇ ಹಲಿಸದೆ